ಅಸ್ತಿತ್ವ ಸಾಯೋದು ಅಲ್ಲಿ ತನಕ ನಾನು ಹೇಳಿದಾಗೆ ನಡೆಯೋದು ನಡೆಯಲೇಬೇಕು ಅದಕ್ಕೆ ನೀನೇನಾದರೂ ಮಾಡಲೇಬೇಕಕ್ಕ ಗಂಡ ಹೆಂಡತಿ ಇಬ್ಬರೇ ಇರುವಾಗ ಮಧ್ಯ ನಾವ್ಯಾಕೆ ಬನ್ನಿ ನಾವೆಲ್ಲ ಮನೆಗೆ ಹೊರಡ್ಬಿಡೋಣ ಇಲ್ಲ ನೀವಿರಿ ನಾನು ಹೋಗಬೇಕು ಪೂರ್ಣ ನಿನಗೆ ಹಳೆ ನೆನಪು ಇದೆಯೋ ಇಲ್ವೋ ಅದನ್ನೆಲ್ಲ ಕಟ್ಕೊಂಡು ನನಗೇನು ಆಗಬೇಕಾಗಿಲ್ಲ ಕಣೋ ಆದರೆ ಒಂದು ನೆನಪಿಟ್ಕೋ ಇವತ್ತು ಈ ಜೀವ ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಕೊಟ್ಟ ಔಷಧಿ ಅಲ್ಲ ನಮಗಳ ಪ್ರೀತಿ ಅಲ್ಲ ನೀನು ನಿನ್ನ ಸ್ಪರ್ಶ ಪೂರ್ಣ ಈ ಜೀವಕ್ಕೆ ನೀನು ಸಂಜೀವಿನಿ ಆಗಿದ್ದೀಯ ನಿನ್ನಿಂದ ಅವಳ ಪ್ರಾಣ ಉಳಿದಿದೆ ದಯವಿಟ್ಟು ಕಣೋ ಮಧುರ ಪೂರ್ಣವಾಗಿ ಗುಣ ಆಗೋವರೆಗೂ ನೀನು ಅವಳ ಜೊತೆಗೆ ಇದ್ಬಿಡು ದಯವಿಟ್ಟು ಅಣ್ಣ ಒಂದು ಗಿಡ ನಿಮ್ಮಿಂದ ಚೈತನ್ಯ ಪಡ್ಕೊಂತೋ ಅಂತ ತಕ್ಷಣ ಅದನ್ನ ಹಾಗೆ ಬಿಟ್ಟು ಹೋಗೋದಕ್ಕೆ ನಿಮಗೆ ಮನಸಾದರೂ ಹೇಗೆ ಬರುತ್ತೆ ಅಣ್ಣ ದಿನ ಮತ್ತೆ ನೀರು ಹಾಕಬೇಕು ಅಂತ ನಿಮಗೆ ಅನ್ಸಲ್ವಾ ಕಾಪಾಡೋದು ಎಷ್ಟು ಮುಖ್ಯನೋ ಮತ್ತೆ ಏನು ಆಗದೆ ಇರೋ ಹಾಗೆ ಕಾಯೋದು ಅಷ್ಟೇ ಮುಖ್ಯ ಪೂರ್ಣ ನಿನಗೆ ಎಲ್ಲರೂ ಕೈ ಮುಗಿದು ಕೇಳ್ಕೊತೀವಿ ಕಣೋ ಬೇಕಾದ್ರೆ ಕಾಲಿಗೆ ಬೀಳ್ತೀವಿ ದಯವಿಟ್ಟು ಹೇಳಣ್ಣ ಅಲ್ಲಪ್ಪ ನಾನು ಹೇಳೋದೇನಂದ್ರೆ ಅಪ್ಪ ಏನಿದು ನೀವುಗಳು ಮಾತಾಡ್ತಾ ಇದ್ರೆ ಏನು ಉತ್ತರ ಕೊಡದೆ ಹೊರಟೋದ್ರಲ್ಲ ಫೋನ್ ಯಾರು ಮಾಡಿರಬಹುದು ಯಾರು ಆ ಶಿವ ನೀನೇ ಮಾಡಿರ್ತಾಳೆ ಯಾಕಕ್ಕ ಇನ್ನೂ ಹಲೋ ಅನ್ಲೇ ಇಲ್ಲ ರಿಸೀವ್ ಮಾಡಿದ್ರೆ ತಾನೆ ಹಲೋ ಅನ್ನೋದಕ್ಕೆ ಹಲೋ ನನ್ನ ಫೋನ್ ತಗೊಳ್ಳೋದಕ್ಕೆ ಇಷ್ಟೊತ್ತರಿ ಅದು ಆಸ್ಪತ್ರೆ ಒಳಗೆ ಫೋನ್ ತಗೊಳ್ಳಕಾಗುತ್ತಾ ಬೇರೆವರು ತೊಂದರೆ ಆಗಲ್ವಾ ಅದಕ್ಕೆ ಆಚೆ ಬಂದೆ ಅದಿರ್ಲಿರಿ ಆ ಕಮಲಾ ಮನೆಗೆ ಬಂದಿದ್ದಾಳೆ ಮಧುರೈನು ಬದುಕಿದ್ದಾಳೆ ಅಂತ ಬೋಗಳಿಸಿದ್ದಾಳೆ ಅದು ನಿಜನಾ ಅಥವಾ ನೀವು ಅಲ್ಲಿ ಹೋಗಬೇಕು ಅನ್ನೋ ಕಾರಣಕ್ಕೆ ಇವರುಗಳೆಲ್ಲ ಸೇರ್ಕೊಂಡು ಹೇಳಿರೋ ಸುಳ್ಳ ಅದು ಸತ್ತಿದ್ದು ನಿಜ ಹೌದೇನ್ರಿ ಹೌದಾ ನನಗೆ ಗೊತ್ತಿತ್ತು ನನಗೆ ಗೊತ್ತಿತ್ತು ರೀ ಇವರುಗಳೆಲ್ಲ ಸೇರ್ಕೊಂಡು ನನ್ನ ಹೊಟ್ಟೆ ಹುರಿಸಬೇಕು ಅಂತ ಹೇಳ್ತಿರೋ ಸುಳ್ಳು ಅಂತ ಗೊತ್ತಿತ್ತು ರೀ ಶಿವನಿ ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೋ ಆಗ ಸತ್ತಿದ್ದು ನಿಜ ಆದರೆ ಈಗ ಬದುಕಿರೋದು ನಿಜ ಅದೇನೋ ಗೊತ್ತಿಲ್ಲ ನಾನು ಬಂದು ಮಧುರ ಪಕ್ಕದಲ್ಲಿ ಕೂತ್ಕೊಂಡು ಅವಳ ಕೈ ಹಿಡ್ಕೊಂಡ ತಕ್ಷಣ ಅವಳ ಮೈ ಕದಲ್ ಬಿಡ್ತು ಹಾಗಾಗ್ತಿದ್ದಾಗೆ ಎಲ್ಲರೂ ಮಾತಾಡ್ಸು ಮಾತಾಡ್ಸು ಅಂತ ಹೇಳ್ತಾ ಹೋದ್ರು ನಾನು ಹಾಗೆ ಮಾಡಿದೆ ನೋಡಿದ್ರೆ ಮಧುರ ಬದುಕೇ ಬಿಟ್ಲು ಹಾಗೇನು ಇಲ್ಲ ಎಲ್ಲ ನನ್ನ ಕಣ್ಣ ಮುಂದೆನೇ ನಡೀತಿದೆಯಲ್ಲ ಶಿವಾನಿ ಅವಳು ಸತ್ತಾಗ ನಾಟಕ ಮಾಡಿ
ನೀವು ಹೋದ ಮೇಲೆ ಏನಾದರೂ ಇಲ್ಲ ಇಲ್ಲಿ ಏನೇನಾಯ್ತು ಅಂತ ಡಾಕ್ಟರ್ ನನಗೆ ಎಲ್ಲಾ ರಿಪೋರ್ಟ್ಸ್ ತೋರಿಸಿದ್ದಾರೆ ಮಧುರ ಸತ್ತು ಬದುಕಿದಾಳೆ ಇಲ್ಲಿ ಎಲ್ಲರೂ ನನ್ನ ದೇವರ ತರ ನೋಡ್ತಿದ್ದಾರೆ ಗೊತ್ತಾ ಅಯ್ಯಯ್ಯೋ ಇವನು ನನ್ನ ಕೈ ತಪ್ಪ ಹೋಗ್ತಿದಾನೆ ಇದಕ್ಕೆ ಏನಾದರೂ ಮಾಡಲೇಬೇಕು ಅದಕ್ಕೆ ನಾನು ಶಿವಾನಿ ಏನಾಯ್ತು ಅಯ್ಯೋ ದೇವರೇ ಅಕ್ಕ ಏನಾಯ್ತು ಅಕ್ಕ ಅಕ್ಕ ಏನು अय्यो देवरे अण्ण बेरे मनेल्लिल्वल्लप्प आस्पत्रेगे हेंगप्प कर्कोंडु होगोदु इवाग शिवानि नीनेनु गाबरि आगबेड नानु ईगले होरटु बर्तीनि बेग बन्नि बेग बन्नि योचने माबेड इन्नु स्वल्पोत्तिगे नानु अल्लि इर्तीनि बेग बन्नि बेग बन्बिडि हेंगे अल्लि साविगे सोतिरोरु इल्लि नन्न नोविगे सोल्लेबेकु समाधान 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 जीवन सायो मत आड़बेड सुम्ने आयस मुगद मेल साव बरते अदन मुदले तोगन साधन हाउ मधुरा पूर्ण हेती सत्य हुट्टी अंदमले सायो तनक बदक होरतु सायबार निज भव ನನ್ನ ಪಾಲಿಗೆ ನೀವೇ ತಾನೇ ಬದುಕು ನೀವು ಇರಬೇಕಲ್ವಾ ಇಲ್ಲೇ ಇದ್ದಾರಲ್ಲ ಅಕ್ಕ ಆಗ್ಲೇ ಎದ್ದು ಹೋಗಿದ್ರಲ್ವಾ ಇಲ್ಲ ಅದು ಸ್ವಲ್ಪ ಕೆಲಸ ಇತ್ತು ಮನೆತ್ರ ಹೋಗಿ ಬಂದ್ಬಿಡ್ತೀನಿ ನೀವೇನಾದರೂ ಹೋದ್ರೆ ನಿಜ ಮಧುರ ಪೂರ್ಣ ಹೇಳ್ತಿರೋದು ನಿಜ ಅದು ಮನೆಯವರೆಲ್ಲ ಇಲ್ಲೇ ಇದ್ದೀವಿ ಮನೆಯಲ್ಲಿ ಯಾರು ಇಲ್ಲ ಪೂರ್ಣ ನೀನು ಏನು ಯೋಚನೆ ಮಾಡಬೇಡ ನೀನು ಇಲ್ಲೇ ಇರು ನಾವೆಲ್ಲ ಮನೆಗೆ ಹೋಗ್ತೀವಿ ಅದು ಅಪ್ಪ ಏನೇ ಕೆಲಸ ಇದ್ರೂ ದೊಡ್ಡಪ್ಪ ನೋಡ್ಕೋತಾರ ಹಾಗಲ್ಲ ಶಿವಾನಿ ಅಣ್ಣ ಶಿವಾನಿಗೆ ತಾನೆ ಶಿವಾನಿಗೆ ಎಲ್ಲ ವಿಷಯನ ನಾವು ಹೇಳ್ತೀವಿ ನೀವೇನು ಯೋಚನೆ ಮಾಡಬೇಡಿ ಪರಿಸ್ಥಿತಿ ಹೀಗೆ ಅಂತ ಹೇಳಿದ್ರೆ ಅವಳು ಅರ್ಥ ಮಾಡ್ಕೋತಾಳೆ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ದೊಡ್ಡಪ್ಪ ಅವಳು ಮನುಷ್ಯಳೆ ತಾನೆ ಅದು ನಿಜಾನೆ ಅಕ್ಕ ಹುಷಾರು ನಾವು ಇನ್ನು ಹೊರಡ್ತೀವಿ ಅಣ್ಣ ಅಕ್ಕನ್ನ ಹುಷಾರಾಗಿ ನೋಡ್ಕೊಳ್ಳಿ ರೀ ಹೊರಡೋಣ ಬಾ ಹಾ ಅಪ್ಪ ಬರ್ತೀನಿ ಅಮ್ಮನ ಹುಷಾರಾಗಿ ನೋಡ್ಕೋ ಅಮ್ಮ ಜೋಪಾನ ಬರ್ತೀನಿ ಬಾ ಹಾ ಪೂರ್ಣ ಯಾವುದೇ ಕಾರಣಕ್ಕೂ ಮಧುರನ ಒಬ್ಬಳನೇ ಬಿಟ್ಟು ನೀನು ಹೊರಗಡೆ ಹೋಗ್ಕೊಡು ನನಗೆ ಗೊತ್ತು ನೀನು ಹೋಗಲ್ಲ ಅಂತ ಆದರೂ ಹೇಳಿದೆ ಹಾ ಹುಷಾರು ಅಣ್ಣ ಬರೋವರೆಗೂ ಸಮಾಧಾನ ಕುತ್ಕೋಬಹುದಲ್ಲ
ನನ್ನ ನೋವಿಗೇನಾದರೂ ಪೂರ್ಣನ ಮನಸ್ಸು ನಿಜವಾಗ್ಲೂ ಹಿಂಡಿದಿದ್ರೆ ಇಷ್ಟೊತ್ತಿಗಾಗಲೇ ಬಂದು ನನ್ನ ವಿಚಾರಿಸ್ಕೊಂಡು ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ವಾ? ಹಾಗಾದರೆ ನಿನಗಿಂತ ಕಟ್ಕೊಂಡು ಹೆಣ್ತೀನಿ ಹೆಚ್ಚಾಗ್ಬಿಟ್ರನ್ನು ಸಾಧ್ಯನೇ ಇಲ್ಲ. ದಾರಿಲಿ ಬರ್ತಾ ಏನಾದರೂ ತೊಂದರೆ ಆಗಿರಬೇಕು ಅಷ್ಟೇ. ಇದು ನಿಜನಾ ಅಥವಾ ನಿನಗೆ ನೀನೇ ಸಮಾಧಾನ ಮಾಡ್ಕೋತಿರೋದಾ? ಬಂದ ಅನ್ಸುತ್ತೆ. ಅಕ್ಕ ನೀನೋಗಿ ಮಲಗಿರು, ನಾನು ಹೋಗಿ ನೋಡ್ಕೊಂಬರ್ತೀನಿ. ಸರಿ. ಏನಾಯ್ತೆ ಅಕ್ಕ? ಪೂರ್ಣಣ್ಣ ಬಂದಿಲ್ಲ, ಅವ್ರು ಬರ್ತಾ ಇದ್ದಾರೆ. ಸರಿ, ನೀನೇನು ಮಾತಾಡ್ಬೇಡ, ಸುಮ್ಮನಿರು. ಅವ್ರೇನು ಮಾತಾಡ್ತಾರೋ ಕೇಳಿಸ್ಕೊಳ್ಳೋಣ. ಅಲ್ಲ ಕಮಲಿ, ಈ ಪೂರ್ಣಂದು ಏನು ಹಠ ನೋಡು. ನಾವು ಎಷ್ಟೇ ಬಲವಂತ ಮಾಡಿದ್ರು ನಾನು ಬರಲ್ಲ, ಹೆಂಡತಿ ಪಕ್ಕನೇ ಕೂತ್ಕೋತೀನಿ ಅಂತ ಅಲ್ಲೇ ಕೂತ್ಕೊಂಡೇ ಬಿಟ್ನಲ್ಲ. ಅಷ್ಟೇ ಅಲ್ಲ ದೊಡ್ಡಪ್ಪ, ಅಮ್ಮ ನಾನು ನಿನ್ನ ಜೊತೆ ಇರ್ತೀನಿ, ಯಾವುದಕ್ಕಾದ್ರೂ ಸಹಾಯ ಆಗುತ್ತೆ ಅಂದ. ಅದಕ್ಕೆ ಅಮ್ಮ, ಅಯ್ಯೋ ನಿಮ್ಮ ಅಪ್ಪ ಇರುವಾಗ ನನಗೆ ಇನ್ಯಾರೇ ಬೇಕು, ನೀನು ಮನೆಗೆ ಹೋಗು ಅಂತ ಅಂದರು. ಅಂತೂ ಅಣ್ಣ ಬದಲಾದ್ರಲ್ಲ, ನನಗಷ್ಟೇ ಸಮಾಧಾನ. ನನ್ನ ಗಂಡ ಜೊತೆಲಿದ್ರೆ ಸಾವು ಕೂಡ ದೂರ ಹೋಗುತ್ತೆ ಅನ್ನೋ ಮಧುರ ಮಾತು ಕೇಳಿ ನನಗಂತೂ ತುಂಬಾ ಸಂತೋಷ ಆಯಿತು. ಒಟ್ಟಿನಲ್ಲಿ ಅವರಿಬ್ಬರು ಪ್ರೀತಿ ಬಂದ ಕಷ್ಟನ ದಾಟ್ತು. ರೀ, ಅಷ್ಟೇ ಅಲ್ಲ, ಈ ಮನೆಗೆ ಒಕ್ಕರ್ಸ್ಕೊಂಡಿರೋ ಶನಿನೂ ಆದಷ್ಟು ಬೇಗ ಹೊಸ್ಲು ದಾಟಿಸ್ಬಿಡತ್ತೆ. ಸರಿಯಾಗಿ ಹೇಳಿದೆ. ಏನಕ್ಕ ಇದು? ಪೂರ್ಣ ಆಗ್ಲೇ ಬರ್ತೀನಿ ಅಂತ ಹೇಳಿದ ಕಣೆ. ಆದ್ರೆ ಇವ್ರು ಬೇರೆ ಕತೆ ಹೇಳ್ತಿದ್ದಾರೆ, ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಎಲ್ಲೋ ಎಡವಟ್ಟಾಗಿದೆ. ನಿನ್ ತಲೆನೇ ಕೆಡಿಸ್ಕೋಬೇಡ. ಪೂರ್ಣ ಅನ್ನೋ ಪ್ರಾಣಿಗೆ ಒಂದು ಫೋನ್ ಹಾಕಿದ್ರೆ ಸಾಕು, ಎಲ್ಲ ವಿಷಯನೂ ಗೊತ್ತಾಗುತ್ತೆ. ನೀವು ಬಂದಾಗಿಂದ ನಾನೇ ಮಾತಾಡ್ತಾ ಇದ್ದೀನಿ, ನಿಮ್ಮನ್ನು ಮಾತಾಡೋಕ್ಕೆ ಬಿಡ್ತಿಲ್ಲ ಅಲ್ವಾ? ನನಗಾಗ್ತಿರೋ ಸಂತೋಷ ಎಷ್ಟು ಅಂತ ನಿಮಗೆ ಗೊತ್ತಿಲ್ಲ ರೀ. ನನ್ನ ಜೀವನದಲ್ಲಿ ನೀವು ಅನ್ನೋದು ಕಳೆದು ಹೋದರೆ ನಾನು ಅನ್ನೋದು ಎಲ್ಲಿರುತ್ತೆ ಹೇಳಿ? ಇರಲೂಬಾರ್ದು. ಅದಕ್ಕೆ ನಾನು ಸಾಯಕ್ಕೆ ಹೊರಟಿದ್ದು, ಸತ್ತಿದ್ದು. ಆದರೆ ದೇವ್ರ ಥರ ಬಂದ ನಿಮ್ಮನ್ನು ನೋಡಿ ಆ ದೇವ್ರು ಕೂಡ ಕಿತ್ಕೊಂಡಿದ್ದ ಉಸಿರನ್ನು ವಾಪಸ್ ಕೊಟ್ಬಿಟ್ಟ. ಅದಕ್ಕೆ ಹೇಳೋದು, ಕಣ್ಣರಿದೆ ಹೋದರೂ ಕರಳು ಅರಿಯತ್ತೆ, ಮೆದುಳು ತಿಳಿದೇ ಹೋದರೂ ಮನಸ್ಸು ತಿಳಿಯತ್ತೆ ಅಂತ ಅಲ್ವೇನ್ರಿ? ನೀರು ಕಲೆಯ ಮಧುರ, ಬೇಗ ನೀರು ತಂದ್ಬಿಡ್ತೀನಿ. ನನ್ನ ಫೋನ್ ಕಟ್ ಮಾಡಿದ್ನ? ಇಲ್ಲ ಇಲ್ಲ, ಸಾಧ್ಯ ಇಲ್ಲ, ಎಲ್ಲೋ ಕೈ ತಗ್ಲಾಗಿರ್ಬೇಕು. ಮತ್ತೆ ಟ್ರೈ ಮಾಡ್ತೀನಿ. ಈಗಲೂ ಕತ್ತರಿಸಿದ್ರ ಅಕ್ಕ?
ಬಿಡಕ್ಕ ಈ ಸಾರಿ ಎಡಗೈ ತಗಲಿರಬೇಕು ಇನ್ನೊಂದಸರಿ ಮಾಡಕ್ಕ ಮೂರಕ್ಕೆ ಮುಕ್ತಾಯ ಆಗೋಗ್ಲಿ ಜ್ಯೋತಿ ನಿಜವಾಗ್ಲೂ ಪೂರ್ಣ ನನ್ನ ಫೋನ್ ಕಟ್ ಮಾಡ್ತಿದ್ದಾನೆ ಕಣೆ ಮತ್ತೆ ಏನಕ್ಕ ಮಾಡೋದು ಏನಾಯ್ತೆ ಅಗ್ಲು ಕಳೆದ ರಾತ್ರಿ ಆಯ್ತಲ್ಲ ಅಕ್ಕ ಆದ್ರೆ ಪೂರ್ಣ ಇನ್ನು ಮನೆಗೆ ಬರಲಿಲ್ವಲ್ಲ ಬರ್ದರ ಆಳಾಗ ಹೋಗ್ಲಿ ಫೋನ್ ಮಾಡಿಲ್ವಲ್ಲ ಅಕ್ಕ ನನ್ನ ಫೋನ್ ಕತ್ತರಿಸಕ್ಕೆ ಅವನ ಮನಸಾದ್ರು ಹೇಗ್ ಬಂತೆ ಯೋಚನೆ ಮಾಡಬೇಡ ಇವಾಗ ಫೋನ್ ಕತ್ತರಿಸ್ತಿದ್ದಾರೆ ಆದಷ್ಟು ಬೇಗ ನಿನ್ನನ್ನು ಕತ್ತರಿಸ್ತಾರೆ ನಮ್ಮಪ್ಪ ಏನೆ ಸಾಧ್ಯ ಇಲ್ಲ ಅಂತ ಇಷ್ಟು ದಿವಸ ಬಗಳುತ್ತಾ ಇದ್ದೆ ಆದ್ರೆ ಈಗ ಬಗಳೋದಕ್ಕೆ ಭಯ ಅಲ್ವಾ ಯಾಕಂದ್ರೆ ಇವರಪ್ಪ ಬದಲಾಗಿದ್ದಾರೆ ಹೇಗೆ ಹೇಳ್ತೀಯಾ ನೀನೇ ಹೇಳ್ತಿದ್ದೀಯಲ್ಲ ಹಳೆದನ್ನೆಲ್ಲ ಮರ್ತ್ ಕೂತಿರೋ ನಮ್ಮ ಪೂರ್ಣನಂಗೆ ಮೊದಲು ಕಂಡಿದ್ದು ನೀನು ಏನು ನಂಬಬೇಕು ಅಂತ ನಮಗೆ ಮೋಸ ಮಾಡೋ ಹಾಗೆ ಹೇಳ್ಕೊಟ್ಟೋಳು ನೀನು ಅಂತ ನಿನ್ ಫೋನ್ ಅನ್ನ ಕತ್ತರಿಸಿದಾರೆ ಅಂದ್ರೆ ನಮ್ಮ ಅಪ್ಪಂಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗಿದೆ ಅಂತ ಅರ್ಥ ಅಷ್ಟೇ ಅಲ್ಲ ಹಳೆದೆಲ್ಲ ನೆನಪಿಗೆ ಬಂದಿದೆ ಅಂತಾನೂ ಅರ್ಥ ಮಾಡ್ಕೊಬಹುದು ಮಧ್ಯದಲ್ಲಿ ಮೊಟ್ಕೋಕೆ ಅಂತ ಬಂದಿರೋ ಶಿವಾನಿ ಅನ್ನೋ ಈ ಹೆಸರು ಅಳ್ಸೋ ಕೆಲಸ ಈ ಕ್ಷಣದಿಂದ ಶುರು ಆಗಿರುತ್ತೆ ಇನ್ನೇನಿದ್ರು ಬೊಂಬಡ ಬಜಾಯಿಸೋ ಕೆಲಸ ನಿಂದು ಶಿವಾನಿ ಬರೀ ಶಿವಾನಿ ಅಲ್ಲ ಇನ್ಮೇಲೆ ಶವ ನೀ ಏನೆ ಗೂಬೆ ತರ ಕಣ್ಣು ಬಿಟ್ಕೊಂಡು ಹಾಗ್ ನೋಡ್ತಿದ್ಯಾ ಈ ಮನೆ ಋಣ ಮುಗಿತು ಇನ್ನೇನು ಆಗುತ್ತೆ ಅಂತ ಕಾಯ್ತಾ ಕೂರ್ಬೇಡ ಈಗಲೇ ಹೊರಟ್ರೆ ನಿನಗೂ ಮರ್ಯಾದೆ ಅದು ಬಿಟ್ಟು ಅಪ್ಪ ಅಮ್ಮನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರೋ ತನಕ ಕಾಯ್ತೀನಿ ಅಂತ ಕೂತ್ರೆ ಕೂರ್ಲಿ ಕೂರ್ಲಿ ಪರವಾಗಿಲ್ಲ ಯಾಕಂದ್ರೆ ಪೂರ್ಣನ ಕಾಲಲ್ಲಿ ಒದ್ದು ನಿನ್ನನ್ನು ಮನೆಯಿಂದ ಆಚೆ ಹಾಕೋದನ್ನ ನನಗೂ ನೋಡಬೇಕು ಅಂತ ತುಂಬ ಆಸೆ ಇದೆ